ಹಾಯ್ ಹಲೋ ಎಲ್ಲ ನನ್ನ BSF ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನಲ್ಲಿ ASI ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರು ಮತ್ತು ಅದರ ಜೊತೆಗೆ ಹೆಡ್ ಕಾನ್ಸ್ಟೇಬಲ್ ಹುದ್ದೆಗೆ ಮಿನಿಸ್ಟ್ರಿಯಲ್ಲಿ ಯಾರೆಲ್ಲ ಫಿಸಿಕಲ್ ಕ್ವಾಲಿಫೈ ಆಗಿ ಬಂದಿದ್ದಿಲ್ಲ, ಸೊ ನಿಮಗೋಸ್ಕರನೇ ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆ, ಇದರಲ್ಲಿ ಏನಿದೆ, ಸೊ ಇದರಲ್ಲಿ ಅಪ್ಡೇಟ್ಗಳನ್ನು ಏನು ಕೊಡಬೇಕಾಗಿತ್ತು, ಸೊ ಒಂದಿಷ್ಟು ಜನಕ್ಕೆ ಕನ್ಫ್ಯೂಷನ್ ಆಗ್ತಾ ಇದೆ. ಸರ್ ಅದಕ್ಕೆ ಯಾವ ಸಿಲೆಬಸ್ಸನ್ನು ಓದಬೇಕು, ಅದಕ್ಕೆ ನೆಕ್ಸ್ಟ್ ಸೆಲೆಕ್ಷನ್ ಪ್ರೊಸೆಸ್ ಏನಿರ್ತದೆ ಅಂತೇಳಿ ನಮ್ಮ ಕರ್ನಾಟಕದ ಜನತೆಗೆ ಪ್ರತಿಯೊಬ್ಬರಿಗೆ ಕೂಡ ಡೌಟ್ನಲ್ಲಿದ್ದಾರೆ. ಆ ಡೌಟನ್ನು ಕ್ಲಿಯರ್ ಮಾಡೋದು ಯಾವುದೇ ಒಂದು ನೋಟಿಫಿಕೇಶನ್ ಕೂಡ ಹೋಗಿ ನೀವು ಸ್ಟಡಿ ಮಾಡುವಂಥ ಅವಶ್ಯಕತೆನೇ ಇರೋದಿಲ್ಲ. ಇಲ್ಲಿ ನೋಡ್ಕೊಂಡ್ರಿ, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಂತೇಳಿ ನಿಮಗೆ 1526 ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದ್ರು. ಸೊ ಕಾಲ್ಫಾರ್ಮನ್ನು ಮಾಡಿಬಿಟ್ಟು 2024ರಲ್ಲಿ 6ನೇ ತಿಂಗಳಲ್ಲಿ ಈ ನೋಟಿಫಿಕೇಶನ್ ಕಾಲ್ಫಾರ್ಮನ್ನು ಮಾಡಿದರು. ಸೊ ಇದಕ್ಕೆ ನೀವೆಲ್ಲ ಅರ್ಜಿಗಳನ್ನ ಸಲ್ಲಿಸಿರ್ತಕ್ಕಂಥವ್ರು, ಸೊ ಎಷ್ಟೆಲ್ಲ ಜನ ಅರ್ಜಿಗಳನ್ನ ಸಲ್ಲಿಸಿದ್ದೀರಪ್ಪ ಅಂದ್ರೆ ಇದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ನಾನು ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ಕೋಬಹುದು 243 ಹುದ್ದೆಗಳು ASI ಇದು ಎಷ್ಟಪ್ಪ ಅಂದ್ರೆ ASI ಅಂದ್ರೆ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಅಂತ ಇಲ್ಲಿ ನೋಡಿರ್ತಕ್ಕಂಥ 1283 ಹುದ್ದೆಗಳು HCM, ಓಕೆ, ಹೆಡ್ ಕಾನ್ಸ್ಟೇಬಲ್ ಮಿನಿಸ್ಟ್ರಿಯಲ್ ಅಂತ ಹೇಳಿಕೆಸಿಂದ ಸೊ ಈ ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದ್ರು. ASI ಅಂತ ಹೇಳಿಕೆಸಿಂದ 12ನೇ ತರಗತಿ ಮುಗಿದಿರಬೇಕು. ಅದರ ಜೊತೆಗೆ ಸ್ಟೆನೋಗ್ರಾಫರ್ ಅಂತ ಹೇಳಿ ಏನಾದರೂ ನೀವು ಕೋರ್ಸನ್ನು ಮುಗಿಸಿದೆ ಈ ಹುದ್ದೆಗೆ ಪ್ರತಿಯೊಬ್ಬರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಓಕೆ, ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಿರ್ತಕ್ಕಂಥವ್ರು ಜಸ್ಟ್ 12th ಪಾಸ್ ಆದವರು ಕೂಡ ಯಾವುದೇ ಒಂದು ಆರ್ಟ್ಸ್ ಆಗಿರಲಿ, ಕಾಮರ್ಸ್ ಆಗಿರಲಿ, PUC ಸೈನ್ಸೇ ಆಗಲಿ ಈ ಹುದ್ದೆಗೆ ಪ್ರತಿಯೊಬ್ಬರು ಕೂಡ ಅರ್ಜಿಗಳನ್ನ ಸಲ್ಲಿಸಿದ್ರಿ. ಅರ್ಜಿಗಳನ್ನ ಸಲ್ಲಿಸಿರ್ತಕ್ಕಂಥವರಿಗೆ ಈಗ ಫಿಸಿಕಲ್ ಕ್ವಾಲಿಫೈ ಆಗಿ ಬಂದಿದ್ದೀರಾ. PET ಮತ್ತು PST ಅಂತ ನಿಮ್ಗೆ ಟೆಸ್ಟ್ ಇತ್ತು. ಈ ಟೆಸ್ಟ್ನಲ್ಲಿ ಪುರುಷ ಮತ್ತು ಮಹಿಳೆಯರು ಪ್ರತಿಯೊಬ್ಬರು ಯಾರೂ ಕೂಡ ಇದರಲ್ಲಿ ಫೇಲ್ ಆಗಿಲ್ಲ, ಪ್ರತಿಯೊಬ್ಬರು ಕೂಡ ಪಾಸ್ ಆಗಿದ್ದೀರಾ. ಪುರುಷರಿಗೆ 6.5 ನಿಮಿಷ ಟೈಮಿಂಗ್ ಇತ್ತು, 1600 ಮೀಟರ್. ಅದೇ ತರನಾಗಿ ಮಹಿಳೆಯರು ನೋಡ್ರಿ 800 ಮೀಟರ್ ಎಷ್ಟಿತ್ತಪ್ಪ ಅಂದರೆ 4:45 ನಿಮಿಷ ಟೈಮಿಂಗ್ ಇತ್ತು, 4:45 ಟೈಮಿಂಗ್ ಕೂಡ ಇತ್ತು. ಸೊ ಕ್ವಾಲಿಫೈ ಆಗಿರಲ್ಲ. ಇನ್ನು ನೆಕ್ಸ್ಟ್ ಪ್ರೊಸೆಸ್ ಏನಿದೆ ಅನ್ನೋದನ್ನು ಕನ್ಫರ್ಮೇಷನ್ ಆಗಿ ಡೀಟೇಲ್ ಆಗಿ ಮಾಹಿತಿಗಳನ್ನ ತಿಳ್ಕೊಳ್ರಿ. ಯಾವುದೇ ಒಂದು ರಾಂಗ್ ಇನ್ಫಾರ್ಮೇಷನ್ಗಳನ್ನ ತೊಗೊಳಕ್ಕೆ ಹೋಗಬೇಡ್ರಿ. ಓಕೆ, ಇಲ್ಲಿ ಬಂದ್ಬಿಟ್ಟು ಬೇರೆ ಬೇರೆ ಥರದ ಹುದ್ದೆಗಳು CRPF ಇದರಲ್ಲೇ BSFನಲ್ಲಿ CRPF ಹೆಡ್ ಕಾನ್ಸ್ಟೇಬಲು, BSF ಹೆಡ್ ಕಾನ್ಸ್ಟೇಬಲು, ITBP ಹೆಡ್ ಕಾನ್ಸ್ಟೇಬಲು, CISF ಹೆಡ್ ಕಾನ್ಸ್ಟೇಬಲು, SSB ಹೆಡ್ ಕಾನ್ಸ್ಟೇಬಲು, ಅದರ ಜೊತೆಗೆ ಅಸ್ಸಾಂ ರೈಫಲ್ ಹೆಡ್ ಕಾನ್ಸ್ಟೇಬಲ್ ಅಂತ ಹೇಳಿ ಸಪ್ರೇಟಾಗಿ ಹುದ್ದೆಗಳನ್ನು ಡಿವೈಡಿಂಗನ್ನು ಮಾಡಿದ್ದಾರೆ. ಓಕೆ, ಇಲ್ಲಿ ಬಂದ್ಬಿಟ್ಟು ಸರ್ ಎಕ್ಸಾಮ್ ಸಿಲೆಬಸ್ ಏನಿರ್ತದೆ ಅದನ್ನು ಸ್ವಲ್ಪ ನಮ್ಗೆ ಇಂಪಾರ್ಟೆಂಟ್ ಆಗಿ ತಿಳಿಸ್ಕೊಡ್ರಿ. ಒಂದು ರಫ್ ಶೀಟ್ ತೊಗೊಳ್ರಿ, ಒಂದು ನೋಟ್ ಆದರೂ ಮಾಡ್ಕೊಡ್ರಿ, ಒಂದು ಕಡೆ ಟೈಪ್ ಆದರೂ ಮಾಡ್ಕೊಡ್ರಿ. ಇಲ್ಲಿ ನೋಡ್ಕೊಡ್ರಿ, ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ. ಈಗಾಗಲೇ ಕ್ವಾಲಿಫೈ ಆಗಿಲ್ಲ ಸ್ಟೇಜ್ 1 CBT ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಸೆಕೆಂಡ್ ಸ್ಟೇಜ್ ಇದೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ. ಇಲ್ಲಿ ಲ್ಯಾಂಗ್ವೇಜ್ ಯಾವ್ದು ಇರುತ್ತಪ್ಪ ಅಂತಾರೆ ಇಂಗ್ಲೀಷ್ ಆ್ಯಂಡ್ ಹಿಂದಿ ಲ್ಯಾಂಗ್ವೇಜ್ನಲ್ಲಿ ಮಾತ್ರ ನೀವು ಎಕ್ಸಾಮನ್ನು ಕಂಡಕ್ಟನ್ನು ಮಾಡಬೇಕಾಗುತ್ತೆ. ಇಲ್ಲಿ ಇಂಗ್ಲೀಷ್ ಆ್ಯಂಡ್ ಹಿಂದಿ ಲ್ಯಾಂಗ್ವೇಜ್ನಲ್ಲಿ ಆಪ್ಷನಲ್ ಆಗಿರ್ತದೆ. ನೀವು ಇಂಗ್ಲೀಷ್ ಗ್ರಾಮರ್ ಆದರೂ ತೊಗೊಳ್ಬೋದು, ಹಿಂದಿ ಗ್ರಾಮರ್ ಆದರೂ ತೊಗೊಳ್ಬೋದು. 20 ಕ್ವೆಶನ್ಸ್ಗಳು ಇರ್ತಾವೆ. ಎಷ್ಟಪ್ಪ ಅಂದರೆ 20 ಕ್ವೆಶನ್ಸ್ಗಳು ಇರ್ತಾವೆ. ನೆಕ್ಸ್ಟ್ ಅದೇ ಥರನಾಗಿ ಜನರಲ್ ಇಂಟೆಲಿಜೆನ್ಸ್ ಅಂತ ಹೇಳಿ 20 ಕ್ವೆಶನ್ಸ್ ಇರ್ತಾವೆ. ಯಾವಪ್ಪ ಅಂದರೆ ಜನರಲ್ ಇಂಟೆಲಿಜೆನ್ಸ್ ಅಂತ ಹೇಳಿ ಅವು ಕೂಡ 20 ಕ್ವೆಶನ್ಸ್ ಇರ್ತಾವೆ. ನೆಕ್ಸ್ಟ್ ಅದೇ ಥರನಾಗಿ ನ್ಯೂಮೆರಿಕಲ್ ಆಪ್ಟಿಟ್ಯೂಡ್ ಅಂತ ಹೇಳಿ ಅದು 20 ಕ್ವೆಶನ್ಸು. ಕ್ಲರಿಕಲ್ ಆಪ್ಟಿಟ್ಯೂಡ್ ಅಂತ ಹೇಳಿ ಅದು ಕೂಡ 20 ಕ್ವೆಶನ್ಸು. ಅದರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಕಂಪ್ಯೂಟರ್ ನಾಲೆಜ್ ಕೂಡ 20 ಕ್ವೆಶನ್ಸ್ ಇದೆ. ನೀವು ಅಂದ್ಕೊಂಡಿರೋ ಹಾಗೆ SSC GD ಸಿಲೆಬಸ್ ಏನು ಸ್ಟಡಿ ಮಾಡ್ತಾ ಇರಲ್ಲ, ಓಕೆ ಸ್ಟಡಿ ಮಾಡಿ ಪರವಾಗಿಲ್ಲ, ಅದೇ ಸಿಲೆಬಸ್ ಕೂಡ ಇರ್ತದೆ. ಇದೊಂದು ಆ್ಯಡ್ ಮಾಡ್ಕೊಳ್ಳಿ. ಅದ್ರ ಜೊತೆ ಕಂಪ್ಯೂಟರ್ ನಾಲೆಜನ್ನು ಪ್ರತಿಯೊಬ್ಬರು ಕೂಡ 20 ಕ್ವೆಶನ್ಸ್ ಇರ್ತಾವೆ, 20 ಮಾರ್ಕ್ಸ್ ಇರ್ತೀವಿ. ಪ್ರತಿ ಸೆಕ್ಷನ್ದಲ್ಲಿ 5 ಸೆಕ್ಷನ್ಗಳಿರ್ತಾವೆ. 5 ಸೆಕ್ಷನಿಗೆ ಪ್ರತಿ ಸೆಕ್ಷನಿಗೆ 20 ಕ್ವೆಶನ್ಸ್ಗಳಿರ್ತಾವೆ, 20 ಮಾರ್ಕ್ಸ್ ಕೂಡ ಇರ್ತದೆ. ಓಕೆ, ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಪ್ಪ ಅಂದರೆ ಸೊ ಯಾವುದೇ ಒಂದು ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಪ್ರೈವೇಟ್ ಜಾಬೇ ಆಗಿರಲಿ ಅಚ್ಚುಕಟ್ಟಾಗಿ ಕನ್ನಡದಲ್ಲೇ ಇನ್ಫಾರ್ಮೇಷನನ್ನು ಪಡೆದುಕೊಳ್ಬೇಕು ಅಂದ್ಕೊಂಡಿದ್ದೀರಪ್ಪ ಅಂದರೆ ಸೊ ನಮ್ಮ ಯೂಟ್ಯೂಬ್ ಚಾನಲ್ಗೆ ಈಗಾಗಲೇ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನನ್ನು ಮಿಸ್ ಮಾಡ್ದೇ ಒತ್ಕೊಂಡ್ರೆ ಸೊ ನೀವು ಮನೆಯಲ್ಲೇ ಟೈಪಿಂಗ್ ಪ್ರಾಕ್ಟೀಸ್ ಯಾವ ಥರ ಮಾಡಬಹುದು, ಎಕ್ಸಾಮನ್ನು ಪ್ರಿಪ್ರೇಷನ್ ಯಾವ ಥರ ಮಾಡಬಹುದು ಅಂತೇಳಿ ಸೊ ಪ್ರತಿಯೊಂದು ಇನ್ಫಾರ್ಮೇಷನನ್ನು ನಾನು ಕೊಡ್ತಾ ಇರ್ತೀನಿ. ಬೇಕಿದ್ರೆ ಬ್ಯಾಕ್ ಒಂದು ವಿಡಿಯೋನ ಹಾಕಿದ್ದೀನಿ. ನಿಮ್ಮ ಮನೆಯಲ್ಲೇ ಒಂದು ಮೊಬೈಲನ್ನು ತೊಗೊಂಡ್ಬಿಟ್ಟು ಒಂದು ಕೀಬೋರ್ಡ್ 200 ರೂಪಾಯಿ ಕೀಬೋರ್ಡನ್ನು ಕೊಟ್ಟರೆ ಮನೆಯಲ್ಲೇ ಪ್ರಾಕ್ಟೀಸ್ ಮಾಡ್ಬೋದು. ಯಾವ ಟ್ರಿಕ್ ಇಂಥ ಪ್ರಾಕ್ಟೀಸ್ ಮಾಡ್ಬೋದು, ಯಾವ ಥರ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಟೈಪಿಂಗ್ ಟೆಸ್ಟ್ ಪಾಸ್ ಆಗ್ತೀರಾ ಅನ್ನೋದು ಅದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಬೇಕಿದ್ರೆ ಟೆಲಿಗ್ರಾಮ್ಗೆ ಹೋಗಿ ಜಾಯ್ನ್ ಆಗಿರಿ, ಅಲ್ಲಿ ಕೂಡ ಆ ವಿಡಿಯೋದ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಆ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ಒಂದ್ಸರಿ ನೋಡ್ಕೊಡ್ರಿ. ಎಕ್ಸಾಮಿಗೆ ಟೈಮಿಂಗ್ ಎಷ್ಟಪ್ಪ ಅಂತಂದರೆ 1 hour 40 minutes. ಓಕೆ,
1 hour 40 minutes ಟೈಮಿಂಗ್ ಇರುತ್ತೆ. 1.5 ತಾಸು 1 ತಾಸು 40 ನಿಮಿಷ ನಿಮ್ಗೆ ಟೈಮಿಂಗ್ ಕೂಡ ಎಕ್ಸಾಮ್ ಇರುತ್ತೆ. 100 ಕ್ವಶನ್ಸ್ಗಳು 100 ಮಾರ್ಕ್ಸ್ ಇರ್ತೈತಿ. ಓಕೆ, ಎಕ್ಸಾಮ್ ಸಿಲೆಬಸ್ಸನ್ನು ನಿಮ್ಗೆ ಯಾವ ಥರ ಇರ್ತದೆ ಅಂತ ಹೇಳಿಕೆಸಿಂದ ಡೀಟೇಲಾಗಿ ಮಾಹಿತಿಯನ್ನು ಕೊಟ್ಟಿನಿ. ಬೇಕಿದ್ರೆ ಅರ್ಥ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಇನ್ನೊಂದು ನೆಕ್ಸ್ಟ್ ಟೈಮ್ ಅಂದರೆ ವಿಡಿಯೋಗಳನ್ನು ನೋಡ್ಬೋದು. ನೆಕ್ಸ್ಟ್ ಅದೇ ಥರನಾಗಿ ನೆಕ್ಸ್ಟ್ ಏನು ಬರ್ತಪ್ಪ ಅಂದರೆ ಕಂಪ್ಯೂಟರ್ ನಲ್ಲಿ ನಿಮ್ಗೆ ಸ್ಕಿಲ್ ಟೆಸ್ಟ್ ಅಂತ ಕಂಡಕ್ಟ್ ಮಾಡ್ತಾರೆ. ಸ್ಕಿಲ್ ಟೆಸ್ಟ್ನಲ್ಲಿ ಏನಿರುತ್ತಪ್ಪ ಅಂದರೆ, ಸೊ ನೀವು ಸ್ಕಿಲ್ ಟೆಸ್ಟ್ನಲ್ಲಿ ಟೈಪಿಂಗ್ ಟೆಸ್ಟ್ ಅಂತ ಇರುತ್ತೆ. ಟೈಪಿಂಗ್ ಟೆಸ್ಟ್ನಲ್ಲಿ ಏನೆಲ್ಲ ಪಾಸ್ ಮಾಡಬೇಕು ಇಲ್ಲಿ ನೋಡ್ಕೊಡ್ರಿ. ಟೋಟಲಿ ಬಂದುಬಿಟ್ಟು ನಿಮ್ಗೆ ಟೈಪಿಂಗ್ ಟೆಸ್ಟ್ ಅಂತ ಇರುತ್ತೆ. ASI ಅಪ್ಲೈ ಮಾಡಿದವ್ರಿಗೆ, ASI ಅಂತಂದರೆ ಸ್ಟೆನೋ ಯಾರು ಅಪ್ಲೈ ಮಾಡಿದಿಲ್ಲ, 10 ನಿಮಿಷದಲ್ಲಿ 80 ವರ್ಡನ್ನು ಫರ್ ಮಿನಿಟ್, ಅಂದರೆ ಫರ್ ಮಿನಿಟ್ಗೆ 80 ವರ್ಡನ್ನು ಟ್ರಾನ್ಸಾಕ್ಷನ್ ಟೈಮಿನ ನೀವು ಏನಾದರೂ ಸ್ಟೆನೋ ಕೋರ್ಸ್ ಮಾಡಿದ್ರಪ್ಪ ಅಂದರೆ ನಿಮ್ಗೆ ಗೊತ್ತಿರುತ್ತೆ ಅದ್ರ ಬಗ್ಗೆ. ಈಗ ಪ್ರತಿಯೊಬ್ಬರು ಕೂಡ ಕ್ವಾಲಿಫೈ ಆಗಿದ್ದನ್ನು ಹೆಡ್ ಕಾನ್ಸ್ಟೇಬಲ್ ಕ್ವಾಲಿಫೈ ಆಗಿದ್ದಾರೆ. ಈ ಹೆಡ್ ಕಾನ್ಸ್ಟೇಬಲ್ ಕ್ವಾಲಿಫೈ ಆದಾಗ ನೋಡ್ಕೊಡ್ರಿ, ಇಂಗ್ಲೀಷ್ ಟೈಪಿಂಗ್ ವಿತ್ ಮಿನಿಮಮ್ ಸ್ಪೀಡ್ 35 ವರ್ಡ್ ಪರ್ ಮಿನಿಟ್, ಅಂದರೆ 1 ನಿಮಿಷಕ್ಕೆ 35 ವರ್ಡನ್ನು ನೀವು ಟೈಪ್ ಮಾಡಲೇಬೇಕು. ಇದು ನೋಡ್ಕೊಡ್ರಿ ಯಾವ ಥರ ವರ್ಡ್ ಇರುತ್ತಪ್ಪ ಅಂದರೆ, ಇದು BSF ಅನ್ನೋದು ಕೂಡ ಒಂದು ವರ್ಡೇ. ಓಕೆ, ಅದೇ ಥರನಾಗಿ 1283 ಅನ್ನೋದು ಕೂಡ ಒಂದು ವರ್ಡೇ. ಅದೇ ಥರನಾಗಿ ಯಾವುದೇ ಒಂದು ಇಂಡಿಯಾ ಇರಲಿ, ಡಿಜಿಟಲ್ ಅಂತಿರಲಿ, ಸ್ಟೆನೋ ಅಂತಿರಲಿ, ಮ್ಯಾಕ್ಸಿಮಮ್ ಮಿನಿಮಮ್ ಈ ಥರ ಏನೋ ಒಂದು ವರ್ಡ್ ಇತ್ತಂದ್ರೂ ಕೂಡ ಅದು ಒಂದು ವರ್ಡೇ ಕನ್ಸಿಡರ್ ಆಗುತ್ತೆ. ಅಂಥವು 1 ನಿಮಿಷದಲ್ಲಿ 35 ವರ್ಡನ್ನು ಟೈಪ್ ಮಾಡಬೇಕು. ಓಕೆ ಸರ್, ನಾನು ಹಿಂದಿಯಲ್ಲಿ ಟೈಪ್ ಮಾಡಬಹುದಾ? ಎಸ್, ನೀನು ಇಂಗ್ಲೀಷ್ ಓಕೆ ಇಂಗ್ಲೀಷ್ನಲ್ಲಿ ಮಾಡಿದ್ರು ಓಕೆ ಸರ್, ನಾನು ಹಿಂದಿಯಲ್ಲಿ ಮಾಡ್ತೀನಿ ಅನ್ನೋರಿಗೆ ನೋಡ್ಕೊಡ್ರಿ, 1 ನಿಮಿಷಕ್ಕೆ 30 ವರ್ಡನ್ನು ಟೈಪ್ ಮಾಡಬೇಕು ಫರ್ ಮಿನಿಟ್. ಓಕೆ, ಫರ್ ಮಿನಿಟ್ 30 ವರ್ಡ್ಸ್, ಇದು ಹಿಂದಿ ವರ್ಡ್ ಫರ್ ಮಿನಿಟ್. ಓಕೆ, ಅಂದರೆ ಇಲ್ಲಿ ನೋಡ್ಕೊಡ್ರಿ ಏನಪ್ಪ ಅಂದರೆ, ಹಿಂದಿಯಲ್ಲಿ ಟೈಪ್ ಮಾಡೋರು 1 ನಿಮಿಷಕ್ಕೆ 30 ವರ್ಡ್, ಇಂಗ್ಲೀಷ್ನಲ್ಲಿ ಟೈಪ್ ಮಾಡೋರು 1 ನಿಮಿಷಕ್ಕೆ 35 ವರ್ಡನ್ನು ಟೈಪ್ ಮಾಡಬೇಕಾಗುತ್ತೆ. ಇದು ಇಂಗ್ಲೀಷ್ನಲ್ಲಿ. ಓಕೆ, ಗೊತ್ತಾಯ್ತಾ ಯಾವ ಥರ ಟೈಪ್ ಮಾಡಬೇಕು ಅನ್ನೋದು ವಿಡಿಯೋನ ಹಾಕಿದ್ದೀನಿ. ಪ್ರತಿಯೊಬ್ಬರು ಕೂಡ ಹೋಗಿ ಅದ್ರ ಬಗ್ಗೆ ಸ್ಟಡಿ ಮಾಡ್ಕೊಂಡ್ಬಿಟ್ಟು ಟೈಪನ್ನು ಮಾಡೋಕೆ ಇವತ್ತಿನಿಂದಲೇ ಪ್ರಾಕ್ಟೀಸ್ ಮಾಡಿಕೊಡ್ರಿ. ಓಕೆ, ಅದನ್ನೇ ಹೇಳ್ತಿರೋದು ನಾನು. ನೀವು ಆಲ್ಮೋಸ್ಟ್ ಆಲ್ ಈಗ BSF ಹೆಡ್ ಕಾನ್ಸ್ಟೇಬಲ್ನಲ್ಲಿ ಫಿಸಿಕಲ್ ಕ್ವಾಲಿಫೈ ಆಗಿ ಬಂದಿದ್ದೀರಾ. 90% ನಾನು ಸೆಲೆಕ್ಷನ್ ಆಗಿದ್ದೀನಿ ಅಂತ ಯಾರು ಕೂಡ ತಿಳ್ಕೊಳ್ಬೇಡಿ. ಇದು ಇರ್ತಕ್ಕಂಥದ್ದು ಆಲ್ ಓವರ್ ಇಂಡಿಯಾದಲ್ಲಿ ಕಟ್ ಆಫ್ ಇರ್ತದೆ. ಜಸ್ಟ್ ನೀವು ಏನೋ ಒಂದು ಜಸ್ಟ್ 15% ಮಾತ್ರ ಪಾಸ್ ಇದೆ. ಎಷ್ಟಪ್ಪ? 15% ಪಾಸ್ ಆದಂಗೆ ಇನ್ನೂ 75% ಬಾಕಿ ಇದೆ. 75% ಎಲ್ಲಿ ಎಫರ್ಟ್ ಹಾಕಬೇಕಪ್ಪ ಅಂದರೆ ಎಕ್ಸಾಮಿಗೆ, ಅದರ ಜೊತೆಗೆ ಟೈಮಿಂಗ್, ಇವೆರಡನ್ನೂ ಪಾಸ್ ಆದರೆ ಕೂಡ ನಿಮ್ಮ ಫೈನಲ್ ಸೆಲೆಕ್ಷನ್ ಆಗೋಕ್ಕೆ ಸಾಧ್ಯತೆ ಇರ್ತದೆ. ಫಿಸಿಕಲ್ನಲ್ಲಿ ನಾರ್ಮಲ್ ಆಗಿತ್ತು, ಪ್ರತಿಯೊಬ್ಬರು ಕೂಡ ಫಿಸಿಕಲ್ನಲ್ಲಿ ಪಾಸ್ ಆಗುವಂಥ ಈಸಿ ಆಗಿತ್ತು, ಪ್ರತಿಯೊಬ್ಬರು ಕೂಡ ಫಿಸಿಕಲ್ನಲ್ಲಿ ಪಾಸ್ ಆಗ್ತೀರ. ನಿಮ್ಮ ಎಫರ್ಟನ್ನು ಇಲ್ಲಿ ಹಾಕಿ ಅಂತ ಹೇಳ್ತಿರೋದು ನಾನು. ಫಿಸಿಕಲ್ ಪಾಸ್ ಆದ ತಕ್ಷಣ ನಾನು BSF ಫಿಸಿಕಲ್ ಪಾಸ್ ಆಗಿದ್ದೀನಿ, ನಾನು ಅರ್ಧಕ್ಕರ್ಧ ಜಾಬ್ ಆಯ್ತು ಅಂತ ಹೇಳಿ ಯಾರೂ ಕೂಡ ತಿಳ್ಕೊಳ್ಬೇಡಿ. ನನ್ನ ರಿಕ್ವೆಸ್ಟು ಯಾಕಪ್ಪ ಅಂತಂದರೆ, ನೀವು ಅಂದ್ಕೊಂಡಿರೋ ಹಾಗೆ BSFನಲ್ಲಿ ಟ್ರೇಡ್ಸ್ಮನ್ ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿರ್ತಾರಲ್ಲ, ಆ ಹುದ್ದೆಯಲ್ಲಿ ಫಿಸಿಕಲ್ 50% ಇತ್ತು, ಎಕ್ಸಾಮ್ 50% ಇತ್ತು. ಆದ ಕಾರಣಕ್ಕೋಸ್ಕರ ಅಲ್ಲಿ 50% ಕ್ವಾಲಿಫೈ ಆದಂಗೆ ಹಾಕಿತ್ತು. ಆದ ಕಾರಣಕ್ಕೋಸ್ಕರ ನೀವು ಹೈಯೆಸ್ಟ್ ವರ್ಡ್ಕ್ ಎಫರ್ಟ್ ಹಾಕ್ತಿರ್ತಕ್ಕಂಥದ್ದು ಇಲ್ಲಿ ಮಾತ್ರ ಎಫರ್ಟ್ ಹಾಕಿದರೆ ಮಾತ್ರ ನೀವು BSF ಹೆಡ್ ಕಾನ್ಸ್ಟೇಬಲ್ನಲ್ಲಿ ಮಿನಿಸ್ಟ್ರಿಯಲ್ ಹುದ್ದೆಗೆ ನೀವು ಅಪ್ಲೈ ಆಗೋಕ್ಕೆ ಸಾಧ್ಯ ಇರ್ತೈತಿ. ಒಂದು ಹೈಯರ್ ಆಗಿರ್ತಕ್ಕಂಥ ಪೋಸ್ಟ್ ಇರ್ತೈತಿ. ಯಾರೂ ಕೂಡ ಮಿಸ್ ಮಾಡ್ಕೋಬೇಡ್ರಿ. ಹೋಗಿ ಕೇಸಿಂದ 2-3 ದಿನ ಸ್ಟೇ ಆಗಿದ್ದು ಫಿಸಿಕಲ್ ಪ್ರತಿಯೊಬ್ಬರು ಕೂಡ ಪಾಸ್ ಮಾಡ್ಕೊಂಡು ಬಂದಿದ್ರಿ. ಇನ್ನೂ ಕೂಡ ಪ್ರತಿಯೊಬ್ಬರು ಕೂಡ ಎಫರ್ಟನ್ನು ಹಾಕಿ. ಯಾವುದೇ ಒಂದು ಕ್ವಶನ್ ಪೇಪರ್ ಆಯಿತು, SSC GD ಸಿಲೆಬಸ್ ಕ್ವಶನ್ ಪೇಪರ್ ಇರ್ತಾವೆ, ಅವನ್ನೆಲ್ಲ ಬಿಡಿಸ್ಕೋತಾ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಇದು ಎಕ್ಸಾಮ್ ಡೇಟ್ ಬಂದ ತಕ್ಷಣವೇ ನಾನು ಇನ್ಫಾರ್ಮೇಷನ್ ಮಾಡ್ತೀನಿ. ಎಕ್ಸಾಮ್ ಡೇಟ್, ಅಡ್ಮಿಟ್ ಕಾರ್ಡ್ ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಬೇಕು, ಎಕ್ಸಾಮ್ಗೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಾಗ್ತಾವೆ, ಎಕ್ಸಾಮ್ ಸೆಂಟರ್ಗಳು ಎಲ್ಲಿ ಬರ್ತೈತಿ, ಯಾವ ಟೈಮಿಂಗ್ ಇರ್ತೈತಿ, ಏನೆಲ್ಲ ಬೇಕಾಗ್ತಾವೆ, ಎಕ್ಸಾಮ್ ರಿಸಲ್ಟ್ ಆದಮೇಲೆ ಟೈಪಿಂಗ್ ಎಷ್ಟು ದಿನಕ್ಕೆ ಇರ್ತದೆ, ಪ್ರತಿಯೊಂದು ಇನ್ಫಾರ್ಮೇಷನನ್ನು ಎಕ್ಸಾಮ್ ಕ್ವಾಲಿಫೈ ಆದಮೇಲೆ ನಿಮ್ಗೆ ಮೆಡಿಕಲ್ ಟೆಸ್ಟ್ ಯಾವ ಥರ ಇರ್ತದೆ, ಏನೇನೆಲ್ಲ ಚೆಕಿಂಗ್ ಮಾಡ್ತಾರೆ ಅನ್ನೋದು ಕೂಡ ನಾನು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಓಕೆ, ನನ್ನ ವಿಡಿಯೋ ನಾವು ಮಾಡ್ತಿರ್ತಕ್ಕಂಥ ನಿಮ್ಮ ಇನ್ಫಾರ್ಮೇಷನ್ ಆಗಿರಲಿ, ಯಾವುದೇ ಒಂದು ಡೀಟೇಲ್ ನಿಮಗೆ ಮಾಹಿತಿನ ಇಂಪಾರ್ಟೆಂಟ್ ಆಗಿತ್ತಪ್ಪ ಅಂದರೆ, ಸರಿ ಅನಿಸಿತ್ತಪ್ಪ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕನ್ನು ಕೊಡಿ. ವಿಡಿಯೋನ ಪ್ರತಿಯೊಬ್ಬರಿಗೆ, ನಿಮ್ಮ ಸ್ನೇಹಿತರಿಗೆ ಕೂಡ ವಾಟ್ಸಪ್ ಗ್ರೂಪ್, ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಪ್ರತಿಯೊಂದರಲ್ಲಿ ಕೂಡ ವಿಡಿಯೋನ ಶೇರ್ ಮಾಡಿಕೊಡ್ರಿ. ಏನು ಬಿಟ್ಟರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ಸಬ್ಸ್ಕ್ರೈಬ್ ಮಾಡಿಟ್ಕೊಂಡ್ರೆ ನಾವು ಕೊಡ್ತಿರ್ತಕ್ಕಂಥ ಡೈಲಿ ಪಿನ್ ಟು ಪಿನ್ ಆಗಿರ್ತಕ್ಕಂಥ ಮಾಹಿತಿಗಳು ನಿಮ್ಗೆ ಬರ್ತಾನೆ ಇರ್ತದೆ. ಓಕೆ, ಎಲ್ಲರಿಗೂ ಕೂಡ ಆಲ್ ದಿ ಬೆಸ್ಟ್, ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.